ಈಗಾಗಲೇ 70% ಜನರಿಗೆ ಕೋವಿಡ್ ಲಸಿಕೆ ಹಾಕಿದ್ದೇವೆ. ಇನ್ನುಳಿದ 30% ಜನರಿಗೆ ಲಸಿಕೆ ನೀಡುವುದು ತುಂಬಾ ಕಷ್ಟಕರವಾಗಿದೆ. ಆದರೂ ಹೇಗಾದರೂ ಲಸಿಕೆ ಬಗ್ಗೆ ಜನರಲ್ಲಿರುವ ಭಯ ಹೋಗಲಾಡಿಸಬೇಕು. ಲಸಿಕೆ ಹಾಕೋಣ ಬನ್ನಿ. ಏ ರುದ್ರಪ್ಪಣ್ಣ, ಇಲ್ಲಿ ಲಸಿಕೆ ಹಾಕ್ತೀವಿ ಬಾ. ಯಾ ಲಸಿಕೆ ಬೇಡ ಏನ್ ಬೇಡ್ರ ನಡ್ರಿ ನಡ್ರಿ. ಏ ಬಾಣ ಹಾಕ್ಸ್ಕೇವಂತೆ ಬಾ. ಯಾ ಬೇಡ ಮೂರ್. सरस्वती अक्क लसिके हाकसकंडिल्ल मनेयोळगे ओडोग्बिट्लु. सावित्र अक्क अदाळ अल्लि बरी होगण्रि अवर मनेगे. सावित्र अक्क सावित्र अक्क बा इल्लि. एनम्म यारम्म नीवु? करोना सूजि हाकसकंडिल्ल हाकसक बा. ನಮಗೆ ಲಸಿಕೆ ಬೇಡ ಏನು ಬೇಡ ಮೊದಲು ನೀವು ಮನೆಯಿಂದ ಹೋಗ್ರಮ್ಮ ಮನೆಗೆ ಬರಕ ಹೋಗಬೇಡ್ರಿ. ಹಂಗಲ್ಲ ಅಮ್ಮ, ಕೊರೋನಾ ಲಸಿಕೆ ಹಾಕಿಸ್ಕೊಂಡ್ರೆ ಕೊರೋನಾ ಬರಲ್ಲ. ನಮಗೆ ಕೊರೋನಾ ಬರಲ್ಲ ಏನು ಬರಲ್ಲ ಮೊದಲು ಇಲ್ಲಿಂದ ಹೋಗ್ರಿ. ನಾವು ನಿಮ್ಮ ಒಳ್ಳೆಯದಕ್ಕೆ ಮನೆ ಬಾಗಿಲಿ ಬಂದಿವಿ, ಕೊರೋನಾ ಸೂಜಿ ಹಾಕಿಸ್ಕೊಳ್ಳ್ರಿ. ನೀವು ಸೂಜಿ ಹಾಕಿದ್ರೆ ತಲೆನೋವು ಬರುತ್ತೆ, ಜ್ವರ ಬರುತ್ತೆ, ಮೈಬ್ಯಾನ ಬರುತ್ತೆ, ಕಾಲ್ಕೈ ನೋವು ಬರುತ್ತೆ. ಸೂಜಿ ಬೇಡ ಏನು ಬೇಡ ಮೊದಲು ಇಲ್ಲಿಂದ ತೊಲಗ್ರಮ್ಮ ನೀವು. ಏನು ಆಗಲ್ಲಮ್ಮ, ನಾವು ಈಗಾಗಲೇ ಸಾಕಷ್ಟು ಜನರಿಗೆ ಲಸಿಕೆ ಹಾಕಿದೀವಿ, ಅವ್ರಿಗೆ ಏನೂ ಆಗಿಲ್ಲ, ನಿನಗೂ ಏನಾಗಲ್ಲ, ಹಾಕಿಸ್ಕೋ ಬಾ. ಇಲ್ಲಾಂದ್ರೆ ನಿನಗೆ ಕೊರೋನಾ ಬರ್ತತ್ ನೋಡು. ಕೊರೋನಾ ಬಂದ್ರೆ ಬರ್ಲಿ, ಅದೇನೇ ಬರ್ಲಿ, ನನಗೆ ಸೂಜಿ ಮಾತ್ರ ಬೇಡ. ಹಂಗಲ್ಲಮ್ಮ, ನಿನ್ನ ಒಳ್ಳೆದಕ್ಕೆ ಹೇಳ್ತಾ ಇದೀವಿ, ಅರ್ಥ ಮಾಡ್ಕೊಂಡು ಲಸಿಕೆ ಹಾಕಿಸ್ಕೋ ಬಾ. ಹಂಗಲ್ಲಮ್ಮ ಹಿಂಗಲ್ಲಮ್ಮ, ಬ್ಯಾಡ್ ಅಂದ್ರೆ ಬೇಡ, ನಮಗೆ ಮೊದಲು ಇಲ್ಲಿಂದ ಹೋದ್ರೆ ಸಾಕಷ್ಟೇ. ನೀವು ಲಸಿಕೆ ಹಾಕಿಸ್ಕೊಂಡಿಲ್ಲ ಅಂದ್ರೆ ನಾವು ಪೊಲೀಸರನ್ನ ಇಲ್ಲ ತಹಸೀಲ್ದಾರನ್ನ ಕರೀತೀವಿ ನೋಡ್ರಮ್ಮ. ಪೊಲೀಸರನ್ನ ಕರೆಸ್ರಿ, ತಹಸೀಲ್ದಾರನ್ನ ಕರೆಸ್ರಿ, ಮಂತ್ರಿನನ್ನ ಕರೆಸ್ರಿ, ಪ್ರಧಾನ ಮಂತ್ರಿನನ್ನ ಕರೆಸ್ರಿ. ಆ ದೇವ್ರು ಬಂದು ಹೇಳಿದ್ರು ಸಹ ನಾವು ಸೂಜಿ ಮಾತ್ರ ಹಾಕಿಸ್ಕೊಳ್ಳಲ್ಲ. ಸೂಜಿ ಹಾಕ್ಸ್ಕೊಳ್ರಿ ಹಾಕ್ಸ್ಕೊಳ್ರಿ ಅಂತ ಹೇಳ್ತಿರಲ್ಲ, ನಮಗೆ ಒಳ್ಳೆ ಕಾಟ ಆಯ್ತಮ್ಮ ನಿಮ್ದು. ಬೇಕಿದ್ರೆ ನಾವೇ ಹಾಕ್ಸ್ಕೊಂತವಲ್ಲ, ಎದಕ್ಕೆ ಬಲವಂತ ಮಾಡ್ತೀರಾ, ಮೊದಲಿಂದ ಹೋಗ್ರಿ. ನೋಡಮ್ಮ, ಈ ಲಸಿಕೆ ಹಾಕ್ಸ್ಕೊಂಡ್ರೆ ಜ್ವರ ಬರುತ್ತೆ, ಕರೆಕ್ಟೇ. ಜ್ವರ ಬಂದ್ರೆ ಒಳ್ಳೇದು. ಜ್ವರ ಬಂದ್ರೆ ನಾವು ಹಾಕಿದ ಲಸಿಕೆ ನಿನ್ನ ದೇಹದಲ್ಲಿ ಕೆಲಸ ಮಾಡ್ತಿದೆ ಅಂತ ಅರ್ಥ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ನಿನಗೆ ಕೊರೋನಾ ಬರಲ್ಲ, ಏನು ತೊಂದರೆ ಆಗಲ್ಲ. ಜ್ವರ ಬಂದ್ರೆ ಭಯ ಪಡಬೇಡ, ನೀನು ಆರಾಮಾಗ್ತೀಯ. ಏನೂ ಆಗಲ್ಲ, ಧೈರ್ಯವಾಗಿ ಲಸಿಕೆ ಹಾಕ್ಸ್ಕೋ. ಏನಮ್ಮ ನಿನ್ ಕಾಟ, ಲಸಿಕೆ ಬೇಡ ಅಂದ್ರೆ ಏನೇನೋ ಹೇಳ್ತೀಯ ನೀನು. ನಿನ್ನ ಒಳ್ಳೆ ಆರೋಗ್ಯಕ್ಕಾಗಿ ಹೇಳ್ತೀವಿ. ಆಯ್ತಮ್ಮ, ಏನೂ ಆಗಲ್ಲ ತಾನೇ, ಆಗ್ಬಿಡ್ರಿ ಆಗ್ಬಿಡ್ರಿ. ಭಯ ಪಡಬೇಡಮ್ಮ, ಲಸಿಕೆ ಹಾಕ್ಸ್ಕೋ, ನಿನಗೆ ಏನು ಆಗಲ್ಲ. ಪ್ರತಿಯೊಬ್ಬರೂ ಕೋವಿಡ್ ಲಸಿಕೆ ಪಡೆಯಿರಿ, ಇದರಿಂದ ನಮ್ಮನ್ನು ತೊಂದರೆ ಆಗಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಕೋವಿಡ್ ಎಂಬ ಎಂಆರ್ಇಯನ್ನು ಓಡಿಸೋಣ. ಎಲ್ಲರೂ ಆರೋಗ್ಯವಂತರಾಗಿರೋಣ. ನಮ್ಮ ಕುಟುಂಬದ ರಕ್ಷಣೆ ನಮ್ಮ ಹೊಣೆ. ಎಲ್ಲರಿಗೂ ನಮಸ್ಕಾರ. ಪವನ್ ವಸತಿ ಶಾಲೆಯ ವಿದ್ಯಾರ್ಥಿಗಳು, 2019 ವಿಶ್ವದಾದ್ಯಂತ ಎಂಆರ್ಇ ಆಗಿ ಕಾಡುತ್ತಿರುವ ಕೋವಿಡ್-19 ಅನ್ನು ಮುಕ್ತಗೊಳಿಸಲು ಸರ್ಕಾರಗಳು, ಜಿಲ್ಲಾಡಳಿತ, ತಾಲೂಕಾಡಳಿತ, ಆರೋಗ್ಯ ಇಲಾಖೆಗಳು ನಿರಂತರವಾಗಿ ಕೋವಿಡ್ ಲಸಿಕೆ ಹಾಕಲು ಅನೇಕ ಪ್ರಯತ್ನಗಳನ್ನು ನಿರಂತರವಾಗಿ ಮಾಡುತ್ತಿವೆ. ಆದರೆ ಕೆಲ ಜನರಲ್ಲಿ ಕೋವಿಡ್ ಲಸಿಕೆಯ ಬಗ್ಗೆ ಅಪನಂಬಿಕೆ, ಅನುಮಾನ, ಭಯದಿಂದ ಲಸಿಕೆ ಹಾಕಿಸಿಕೊಳ್ಳಲು ಹಿಂದೇಟು ಹಾಕುತ್ತಿದ್ದಾರೆ. ಕುರುಗೋಡು ಪಟ್ಟಣದ ಯಲ್ಲಾಪುರ ಕ್ರಾಸ್ನ ಪವನ್ ವಸತಿ ಶಾಲೆಯ ಮಕ್ಕಳು ಸಾರ್ವಜನಿಕರಲ್ಲಿ ಕೋವಿಡ್ ಲಸಿಕೆ ಕುರಿತು ಅರಿವು ಮೂಡಿಸುವ ಚಿಕ್ಕದೊಂದು ಜಾಗೃತಿ ಕಾರ್ಯಕ್ರಮ ನಡೆಸಿದರೆ. ಈ ವಿಡಿಯೋವನ್ನು ಎಲ್ಲರೂ ವೀಕ್ಷಿಸಿ ಇವರಿಗೆ ಅಭಿನಂದನೆಗಳು ತಿಳಿಸಬೇಕೆಂದು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಕೊರೋನಾ ಜಾಗೃತಿ ಅರಿವು ಮೂಡಿಸಿದ ಮಕ್ಕಳ ಪರಿಚಯ ಮಾಡಿಕೊಳ್ಳೋಣ. ನಿನ್ನ ಹೆಸರು? ಎಸ್ ಪಿ ದಿವ್ಯಶ್ರೀ. ಬಿ ಇಂದು. ಕೆ ಶ್ರೀರಕ್ಷ. ಪವಿತ್ರ. ಶ್ರಾವಣಿ. ಎಸ್ ಮನಸ್ವಿನಿ. ಸಾಯಿ ತೇಜ. ವಿ ಚಿನ್ನಿ ಕೃಷ್ಣ. ಓಕೆ, ಥ್ಯಾಂಕ್ ಯು. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ಕ್ಯಾಮ್ರಾಮ್ಯಾನ್ ಸೋಮಲಾಪ್ ವೀರೇಶ್ ಜೊತೆ ವೀರಭದ್ರಗೌಡ, ಧನ್ಯವಾದಗಳು.